ಓಂ ಮಹಾದೇವಂ ಮಹಾತ್ಮಾನಂ ಮಹಾಪಾತಕನಾಶನಂ ಮಹಾಪಾಪಹರಂ ವಂದೇ ಮಕಾರಾಯ ನಮೋ ನಮಃ ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಣಂ ಶಿವಮೇಕ ಪರಂ ವಂದೇ ಶಿಕಾರಾಯ ನಮೋ ನಮಃ ಶ್ರೀ ಗುರುಭ್ಯೋ ನಮಃ ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ತೃಪ್ತಿದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಮಿಥುನ ರಾಶಿ ಜೂನ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನಾವು ಈ ವಿಡಿಯೋಲಿ ನೋಡೋಣ. ಹಲವಾರು ಬದಲಾವಣೆಗಳನ್ನು ಪ್ರತಿ ತಿಂಗಳು ಪ್ರತಿದಿನವೂ ನಾವು ಕಾಣ್ತಾ ಇರ್ತೀವಿ. ಹಾಗಾದರೆ ಬದಲಾವಣೆಗಳು ನಮಗೆ ಶುಭವಾಗಿದ್ದರೆ ಸಂತೋಷ, ಅಶುಭವಾಗಿದ್ದರೆ ಕೆಲವೊಂದಿಷ್ಟು ಪರಿಹಾರಗಳನ್ನು ನಾವು ಮಾಡಿಕೊಳ್ಬೇಕು. ಹಾಗಿದ್ದಾಗ ಮಿಥುನ ರಾಶಿಯವ್ರಿಗೆ ಹೇಗಿದೆ ಜೂನ್ ತಿಂಗಳು ಅನ್ನುವಂಥದ್ದನ್ನು ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಗ್ರಹಗಳ ಬದಲಾವಣೆ ನೋಡಿ. 1ನೇ ತಾರೀಕು ಜೂನ್ 1ನೇ ತಾರೀಕು ಕುಜ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ನೋಡಿ, ಮಿಥುನ ರಾಶಿಯವರಿಗೆ ಕುಜ 10ನೇ ಮನೆಯಲ್ಲಿದ್ದಂಥದ್ದು 11ನೇ ಮನೆಗೆ ಬರ್ತಾ ಇದ್ದಾರೆ, ಲಾಭಸ್ಥಾನಕ್ಕೆ. ಮಿಥುನ ರಾಶಿಯವರಿಗೆ ಲಾಭಸ್ಥಾನಕ್ಕೆ ಕುಜ ಬರ್ತಿದ್ದಾರಂದ್ರೆ ಅದು ಸ್ವಂತ ಮನೆ, ಕುಜನಿಗೆ ಸ್ವಂತ ಮನೆ, ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ರುಚಕ ಯೋಗ ಅನ್ನುವಂಥ ಯೋಗದಲ್ಲಿ ಬರ್ತಾ ಇದ್ದಾರೆ. ಈ ಯೋಗ ಮಿಥುನ ರಾಶಿಯವರಿಗೆ ಅಪ್ಲೈ ಆಗುತ್ತೆ. ಯಾಕೆ ಅಂತಂದರೆ ಅದು ಲಾಭಸ್ಥಾನ, ಲಾಭಸ್ಥಾನ. ಆ ಲಾಭಸ್ಥಾನದಲ್ಲಿ ಲಾಭಾಧಿಪತಿ ಕುಜ ಇದ್ದಾರೆ. 11th house ಲಾರ್ಡ್ ಈಸ್ ಇನ್ 11th house. 11ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿದ್ದಾರೆ. ರುಚಕ ಯೋಗದಲ್ಲಿದ್ದಾರೆ, ಸ್ವಂತ ಮನೆಯಲ್ಲಿದ್ದಾರೆ. 80% ಬಲಿಷ್ಠವಾದ ಸ್ಥಾನದಲ್ಲಿದ್ದಾರೆ. ಹಾಗಿದ್ದಾಗ ಕುಜನಿಂದ ಏನು ಫಲ? ಕುಜ ನಿಮಗೇನು? ಋಣ ರೋಗ ಶತ್ರು ಸ್ಥಾನಕ್ಕೆ ಅಧಿಪತಿ, ಹಾಗೆ ಲಾಭಾಧಿಪತಿ. ನಿಮಗೆ ಸಾಲವನ್ನು ಕೊಡುವಂಥವನು ಕುಜನೇ, ಅದನ್ನು ನಿವಾರಣೆ ಮಾಡುವಂಥವನು ಕುಜನೇ. ರೋಗವನ್ನು ಕೊಡುವಂಥವನು ಕುಜನೇ, ಅದನ್ನು ನಿವಾರಣೆ ಮಾಡುವಂಥವನು ಕುಜನೇ. ಶತ್ರುಗಳನ್ನು ಉತ್ಪತ್ತಿ ಮಾಡುವಂಥವನು ಕುಜನೇ, ಅದನ್ನು ನಿವಾರಣೆ ಮಾಡುವಂಥವನು ಕುಜನೇ. ಲಾಭವನ್ನು ಕೊಡುವಂಥವನು ಕುಜನೇ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ದಾರಿ ತೋರಿಸುವವನು ಕುಜನೇ. ಇಷ್ಟು ನಿಮಗೆ ಲಾಭದಾಯಕವಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ಕುಜನಿಂದ ನಿಮಗೆ ಅಭಿವೃದ್ಧಿ ವಿನಃ ಯಾವುದೇ ಸಮಸ್ಯೆಗಳು ಕಾಣ್ತಾ ಇಲ್ಲ ಮಿಥುನ ರಾಶಿಯವರಿಗೆ. 2ನೇದಾಗಿ ಶುಕ್ರ 12ನೇ ತಾರೀಕು ಜೂನ್ 12ನೇ ತಾರೀಕು ಶುಕ್ರ ನಿಮ್ಮ ರಾಶಿಗೆ ಪ್ರವೇಶವಾಗ್ತಾ ಇದ್ದಾನೆ. ಇದು ಬಹಳ ಒಳ್ಳೆಯದು. ರಾಶಿಯಲ್ಲಿ ಶುಕ್ರ ಇದ್ದರೆ ಏನು ಫಲ ಗೊತ್ತಾ? ಅದ್ಭುತವಾದ ಫಲ. ಏನು ಹೇಳುತ್ತೆ ರಾಶಿಯಲ್ಲಿ ಶುಕ್ರ ಇದ್ದಾಗ? ಗ್ರಂಥನೇ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಗುರು ಶುಕ್ರ ಸಂಯೋಗ ಅಥವಾ ಗುರು ಶುಕ್ರರ ಒಂದು ಪ್ರಭಾವ ಹೇಗಿರುತ್ತೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ತನೋ ಸುತನು ದೃಕ್ರಿಯಂ ಸುಖಿನಮೇವ ದೀರ್ಘಾಯುಷಂ ಕರೋತಿ ಕವಿರ್ಯಥಗಃ ಕವಿನಮೇ ವಕ್ತನಾನ್ವಿತಂ. ಅಂದರೆ ರಾಶಿಯಲ್ಲಿ ಶುಕ್ರನಿದ್ದರೆ ಆಕರ್ಷಕವಾಗಿರ್ತಕ್ಕಂಥ ಮನೋಹರವಾದಂಥ ಅಂದ ವರ್ಚಸ್ಸು ನಿಮ್ಮಲ್ಲಿ ವೃದ್ಧಿಯಾಗತ್ತೆ. ಯಾವುದೇ ಕೆಲಸಕ್ಕೆ ನಿಮ್ಮ ಪ್ರಯತ್ನ ಶುರು ಆದರೆ ಆ ಕೆಲಸ ನಿಮಗೆ ಸಕ್ಸಸ್ ಆಗತ್ತೆ. ಅದು ಎಂತಹದ್ದೇ ಕೆಲಸ ಇರ್ಬೋದು, ಆದರೆ ಸಾತ್ವಿಕ ಅಥವಾ ಒಳ್ಳೆ ಮಾರ್ಗ ಅಥವಾ ನೀತಿ ಮಾರ್ಗದ ಕೆಲಸ ಆಗಿರಬೇಕು, ಕೆಟ್ಟ ಕೆಲಸ ಅಲ್ಲ. ಆರೋಗ್ಯವಂತವಾದಂಥ ಶರೀರ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ ರಾಶಿಯಲ್ಲೇ ಶುಕ್ರ ಇದ್ದಾಗ. ದೀರ್ಘಾಯುಷ್ಯ ಅನ್ನುವಂಥದ್ದು ಸಿಗುತ್ತೆ, ಜೊತೆಗೆ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಒಳ್ಳೆ ಮಾತುಗಾರರಾಗ್ತೀರಾ, ಕವಿಯಂತೆ ಮಾತುಗಳು ನಿಮ್ಮಲ್ಲಿ ಉತ್ಪತ್ತಿ ಆಗುತ್ತೆ, ಜೊತೆಗೆ ಧನ ವೈಭವ ಸಂಪನ್ನರಾಗ್ತೀರಾ. ಇವೆಲ್ಲವೂ ಕೂಡ ನಿಮಗೆ ಪ್ಲಸ್ ಪಾಯಿಂಟು. ಮೇಲಾಗಿ ಶುಕ್ರ ನಿಮಗೆ ಪಂಚಮಾಧಿಪತಿ, ಪೂರ್ವ ಪುಣ್ಯಕ್ಕೆ ಅಧಿಪತಿ, ಸಂತಾನಕ್ಕೆ ಅಧಿಪತಿ, ಸಂತಾನ ಸ್ಥಾನಾಧಿಪತಿ, ಹಾಗೂ ವ್ಯಯಭಾವಾಧಿಪತಿ. ವಿದೇಶಿ ಪ್ರಯಾಣದ ಯೋಗ ಆಗಬಹುದು, ವಿದೇಶದಲ್ಲಿ ವಿದ್ಯಾಭ್ಯಾಸ, ಉದ್ಯೋಗ, ವ್ಯಾಪಾರ, ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಬಿಸ್ನೆಸ್ ಆಗ್ಬೋದು, ಪೂರ್ವ ಪುಣ್ಯ ಸ್ಥಾನದಲ್ಲಿ ಸಂತಾನ ಅಪೇಕ್ಷೆ ಆಗ್ಬೋದು. ಇವೆಲ್ಲವೂ ನಿಮಗೆ ಪ್ರಾಪ್ತಿ ಆಗುತ್ತೆ, ಜೊತೆಗೆ ನಯನ ಮನೋಹರವಾಗಿರ್ತಕ್ಕಂಥ ಅಂದ ಆಕರ್ಷಣೆ ವರ್ಚಸ್ಸು ನಿಮ್ಮಲ್ಲಿ ಅಭಿವೃದ್ಧಿ ಆಗುತ್ತೆ. ಶುಕ್ರನಿಂದ ಉತ್ತಮ ಫಲ. ಇನ್ನು 3ನೇದ್ದು 14ನೇ ತಾರೀಕು ಜೂನ್ 14ನೇ ತಾರೀಕು ರವಿ ಸೂರ್ಯ ನಿಮ್ಮ ರಾಶಿಗೆ ಪ್ರವೇಶವಾಗ್ತಾರೆ. ಬುಧಾದಿತ್ಯ ಯೋಗ ಅನ್ನುವಂಥದ್ದು ಉತ್ಪತ್ತಿ ಆಗುತ್ತೆ. ಬುಧ ಆದಿತ್ಯ ಯೋಗ ಅನ್ನುವಂಥದ್ದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರಾಶಿಯಲ್ಲಿ ಸೂರ್ಯ ಇದ್ದರೆ ಏನು ಫಲ ಅನ್ನುವಂಥದ್ದನ್ನು ಮೊದಲು ತಿಳಿಯೋಣ. ರಾಶಿಯಲ್ಲೇ ಸೂರ್ಯ ಇದ್ದರೆ
ವಿಗತ ವಿದ್ಯಾ ವಿನಯವಿತ್ತಂ ಸ್ಖಲಿತ ವಾಚಂ ಧನಗತಃ ಸಬಲ ಶೌರ್ಯ ಶ್ರಿಯಮುದಾರಂ ಸ್ವಜನ ಶತ್ರುಂ ಸಹಗಜಃ. ಸೂರ್ಯನು ರಾಶಿಯಲ್ಲೇ ಇದ್ದಾಗ ವಿಶೇಷವಾದ ಫಲ ಏನಪ್ಪ ಅಂದರೆ ಅವನು ಶುಭ ಸ್ಥಾನದಲ್ಲಿದ್ದರೆ ಒಳ್ಳೆಯದು, ಅಶುಭ ಸ್ಥಾನದಲ್ಲಿದ್ದರೆ ಕೆಟ್ಟದ್ದು. ಶುಭ ಸ್ಥಾನವಾದ್ದರಿಂದ ಕೂದಲು ದಟ್ಟವಾಗಿ ಬೆಳೆಯುವಂಥದ್ದು, ಸೋಮೇರಿತನ ಅಂದರೆ ತುಂಬ ಸೋಂಬೇರಿ ಆಗ್ತಿರಲ್ಲ ದೂರ ಆಗುತ್ತೆ, ಕ್ರೋಧಿ ಕೋಪ ಕಡಿಮೆ ಆಗುತ್ತೆ, ತೇಜಸ್ವಿ ತುಂಬ ಮುಖದಲ್ಲಿ ವರ್ಚಸ್ಸು ಎತ್ತರವಾದಂಥ ಒಂದು ಕೀರ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ, ಅಭಿಮಾನ ಹೆಚ್ಚಾಗುತ್ತೆ, ನೇತ್ರಗಳಲ್ಲಿ ಶಕ್ತಿ ಉತ್ಪತ್ತಿ ಆಗುತ್ತೆ, ಕಣ್ಣಿನಲ್ಲಿ ಶಕ್ತಿ ಉತ್ಪತ್ತಿ ಆಗುತ್ತೆ, ಪರಾಕ್ರಮಗಳಾಗ್ತೀರಾ, ತಾಳ್ಮೆ ಸ್ವಲ್ಪ ಕಡಿಮೆ ಇರುತ್ತೆ, ಕೋಪ ಸ್ವಲ್ಪ ಜಾಸ್ತಿ ಬರುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಅದು ತುಂಬ ಮುಖ್ಯವಾಗಿರತಕ್ಕಂಥ ವಿಚಾರ. ಓವರಾಲ್ ನೋಡಿದಾಗ ಸೂರ್ಯ ನಿಮಗೆ ತೃತೀಯಾಧಿಪತಿ, ಧೈರ್ಯ ಕೊಡೋನು, ತುಂಬ ಧೈರ್ಯವನ್ನು ಕೊಡ್ತಾನೆ, ತುಂಬ ಆರೋಗ್ಯವನ್ನು ಕೊಡ್ತಾನೆ, ಸಂತೋಷವನ್ನು ಕೊಡ್ತಾನೆ. ಮಿಥುನ ರಾಶಿಯವರಿಗೆ ಈ ತಿಂಗಳು ಬಹಳ ಸ್ಪಷ್ಟವಾಗಿರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ನಾಲ್ಕನೇದಾಗಿ ಬುಧ ಅಂದರೆ ನಿಮ್ಮ ರಾಶಿಯಾಧಿಪತಿ. 14ನೇ ತಾರೀಕು ಬುಧನೂ ನಿಮ್ಮ ರಾಶಿಗೆ ಬರ್ತಾರೆ, ಭದ್ರ ಯೋಗದಲ್ಲಿರ್ತಾರೆ, ಬುಧಾದಿತ್ಯ ಯೋಗದಲ್ಲಿರ್ತಾರೆ. ಮಿಥುನ ರಾಶಿಗೆ ಬುಧ ಬಂದು ಕೂಡಲೇ ಏನು ಫಲ? ದೀರ್ಘಾಯುರ್ಜುಂ ಜನ್ಮನಿ ಜ್ಞೇಮ ಧುರ ಚತುರ್ವಾಕ್ ಸರ್ವಶಾರ್ಥಾರ್ಥ ಬೋಧ ಸ್ಯಾತ್ ಭದ್ಯೋಪವಾರ್ಜಿತಸ್ವ ಕವಿರಮಲತಾ ವಚ ವಾಚಿ ಮಿಷ್ಟಾನ್ನ ಭೋಕ್ತಾಂ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಭದ್ರಯೋಗ ಸುಭದ್ರಯೋಗ ನಿಮಗೆ ತುಂಬ ಉತ್ತಮ ಫಲ ಕೊಡುತ್ತೆ. ರಾಶಿಯಲ್ಲಿ ಬುಧನಿದ್ದರೆ ದೀರ್ಘಾಯುಷ್ಯ ಯೋಗ, ವಾಕ್ಚಾತುರ್ಯ ಜಾಸ್ತಿ ಆಗುತ್ತೆ, ಮಧುರ ಭಾಷಿಗಳಾಗ್ತೀರಾ, ಟೀಚರ್ಸು ಪ್ರೊಫೆಸರ್ಸು ಲೆಕ್ಚರರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸಕಲ ಶಾಸ್ತ್ರಗಳು ನಿಮ್ಮನ್ನು ಅಭಿವೃದ್ಧಿಯನ್ನು ಕೊಡುತ್ತೆ, ಮತ್ತು ಶಾಸ್ತ್ರಗಳನ್ನು ನೀವು ಅಧ್ಯಯನ ಮಾಡ್ತೀರಾ. ಬುಧ ನಿಮಗೆ ರಾಶಿಯಲ್ಲೇ ಇದ್ದರೆ ಬಲವಾದ ಧನ ಸಂಪತ್ತು ವೃದ್ಧಿಯಾಗಿ ನ್ಯಾಯಯುತವಾದಂಥ ವಚನ ನುಡಿತೀರಾ, ಮೃಷ್ಟಾನ್ನ ಭೋಜನ ಪ್ರಿಯರಾಗ್ತೀರಾ. ಮತ್ತು ಬುಧನು ರಾಶಿಯಲ್ಲೇ ಇದ್ದರೆ ಅತ್ಯಂತ ಬಲಿಷ್ಠನಾಗಿರ್ತಾನೆ, ಇಷ್ಟು ಹೇಳುತ್ತೆ. ಅವಾಗ ನಿಮಗೆ ರಾಶಿಯಾಧಿಪತಿ 80% ಬಲಿಷ್ಠವಾಗಿದ್ದಾಗ ಶರೀರ ಬಲವಾಗಿರುತ್ತೆ, ನಾಲ್ಕನೇ ಮನೆಯ ಸುಖಸ್ಥಾನ ಸುಖ ವೃದ್ಧಿ ಆಗುತ್ತೆ. ಗುರುಬಲ ನಿಮಗಿಲ್ಲ ಮಿಥುನ್ ರಾಶಿಯವರಿಗೆ, ಆದರೆ ಬುಧ ಬಲ ಇದೆ, ಕುಜ ಬಲ ಇದೆ, ಸೂರ್ಯ ಬಲ ಇದೆ, ಶುಕ್ರ ಬಲ ಇದೆ, ನಾಲ್ಕು ಬಲ ಇದೆ, ಮೇಲಾಗಿ ಶನಿ ಬಲನೂ ಇದೆ, ಕಾರಣ ಶನಿ ಭಾಗ್ಯದಲ್ಲಿದ್ದಾರೆ. 5 ಗ್ರಹಗಳ ಬಲ ಇದ್ದಾಗ ಗುರುಬಲ ಇಲ್ಲದಿದ್ದರೂ ಕೂಡ ನಡೆಯುತ್ತೆ. ಮಿಥುನ್ ರಾಶಿಯವರಿಗೆ ಗುರುಬಲ ಇಲ್ಲ ಅಂತ ನೀವು ಭಯಪಡೋ ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, 5 ಗ್ರಹಗಳ ಬಲ ಅನ್ನುವಂಥದ್ದು ನಿಮಗೆ ವೃದ್ಧಿ ಆಗುತ್ತೆ. ಓವರಾಲ್ ನೋಡಿದಾಗ ಸುಖ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಇನ್ನು ನಿಮ್ಮ ರಾಶಿಯಿಂದ ಗುರು ಹೇಳಿದ್ನಲ್ಲ, ಅವರು 7ನೇ ಮನೆ ಮತ್ತು 10ನೇ ಮನೆ ಅಧಿಪತಿ ವಿವಾಹಕ್ಕೆ, ನಿಮ್ಮ ಉದ್ಯೋಗಕ್ಕೆ ಅಧಿಪತಿ 12ನೇ ಮನೆ ಇದ್ದರೆ ವ್ಯಯಭಾವ ಆಗುತ್ತೆ. ಆದರೂ ಯಾವ್ಯಾವುದರಲ್ಲಿ ಜಾಗೃತಿ ಇರಬೇಕು? ಮದುವೆ ವಿಚಾರದಲ್ಲಿ ಯಾಮಾರು ಬಿಡ್ತೀರಾ, ಹುಷಾರಾಗಿರಿ. ಶುಭ ಕಾರ್ಯ ವಿಚಾರದಲ್ಲಿ ಮೋಸ ಹೋಗ್ತೀರಾ, ಹುಷಾರಾಗಿರಿ. ಮತ್ತು ಭೂಮಿ ಕೊಳ್ಳೋದು ಇನ್ನೊಂದು ಮತ್ತೊಂದರಲ್ಲಿ ನಿಮಗೆ ಮೋಸ ಆಗುವ ಸಾಧ್ಯತೆ ಇರುತ್ತೆ, ಎಚ್ಚರ ವಹಿಸಿ. ಹಾಗೆ ನಿಮ್ಮ ವೃತ್ತಿ ಧರ್ಮದಲ್ಲಿ ಸ್ವಲ್ಪ ಬದಲಾವಣೆಗಳು ಕಾಣ್ಬೋದು, ಸ್ವಲ್ಪ ಮನಸ್ಸಿಗೆ ಬೇಸರ ಉಂಟಾಗುವಂಥದ್ದು, ವೃತ್ತಿಯಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಪ್ರಮೋಷನ್ ಸಿಗೋ ಜಾಗದಲ್ಲಿ ಪ್ರಮೋಷನ್ ಸಿಗಲ್ಲ, ಇನ್ಕ್ರಿಮೆಂಟ್ ಸಿಗಲ್ಲ, ವಿದೇಶಿ ಪ್ರಯಾಣಕ್ಕೆ ಉದ್ಯೋಗದಲ್ಲಿ ಹೋಗಬೇಕಂದ್ರೆ ಅದು ನಿಮಗೆ ಅದೃಷ್ಟ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಗುರುವಿಂದ ಬರುವಂಥ ಪೋರ್ಟ್ಫೋಲಿಯೋಸ್ ಏನಿದೆ, ದುಡ್ಡು ಮತ್ತು ಸಂತಾನ, ಇದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಬಹುದು. ಹಾಗಾಗಿ ದುಡ್ಡನ್ನು ಯಾರಿಗೂ ಕೊಡೋಕೆ ಹೋಗಬೇಡಿ, ನೀವು ದುಡ್ಡು ತೊಗೊಳ್ಬೇಡಿ, ಸೆಕ್ಯೂರಿಟಿ ಸಿಗ್ನೇಚರ್ ಹಾಕ್ಬೇಡಿ, ಶ್ಯೂರಿಟಿ ಕೊಡಬೇಡಿ, ಅಥವಾ ನಾನಿದ್ದೀನಿ ಧೈರ್ಯವಾಗಿರಿಂದ ಯಾರಿಗೂ ಧೈರ್ಯ ಕೊಡಬೇಡಿ, ಯಾರಿಗೂ ದುಡ್ಡನ್ನು ಕೊಡಬೇಡಿ, ಮತ್ತೆ ಪುನಃ ನಿಮಗೆ ವಾಪಸ್ ಬರೋದಿಲ್ಲ. ಸಾಲ ಕೊಡಬೇಡಿ, ಸಾಲ ಕೊಟ್ಟರು ನಿಮಗೆ ಬರೋದಿಲ್ಲ. ವ್ಯವಹಾರದಲ್ಲಿ ಅತ್ಯಂತ ಸಂತೋಷವಾಗಿರ್ತೀರಾ, ಬಟ್ ಗುರುಬಲ ಕಡಿಮೆ ಇರೋದ್ರಿಂದ ಸ್ವಲ್ಪ ಲಾಭದಲ್ಲೇ ನಿಮ್ಗೆ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಎಚ್ಚರ ವಹಿಸಿ ಸಾಧ್ಯವಾದಷ್ಟು ಮಿಥುನ ರಾಶಿಯವರು ಗುರುಗಳ ಆರಾಧನೆ ಮಾಡಿ. ಹಯಗ್ರೀವ ಸ್ತೋತ್ರವನ್ನು ಹೇಳುವಂಥದ್ದು, ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೇ ಹೇಳುವಂತಹ ಹಯಗ್ರೀವ ಸ್ತೋತ್ರವನ್ನು ನಿತ್ಯ ಪಠನೆ ಮಾಡುವುದರಿಂದ ಗುರುಗಳ ಆಶೀರ್ವಾದ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಹಾಗಾಗಿ ಗುರು ಬಲ ಇಲ್ಲ ಅಂತ ನೀವು ಭಯಪಡೋ ಅವಶ್ಯಕತೆ ಇಲ್ಲ. 5 ಗ್ರಹಗಳ ಬಲ, ಶುಕ್ರ ಸೂರ್ಯ ಬುಧ ಕುಜ ಶನಿ,
ಐದು ಗ್ರಹಗಳ ಬಲ ನಿಮಗಿರೋದ್ರಿಂದ ಭಯಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಇನ್ನು ಭಾಗ್ಯಸ್ಥಾನದಲ್ಲಿ ಶನಿ, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಹಾಗೂ ಅಷ್ಟಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಇರತಕ್ಕಂಥದ್ದು ಶನಿ ಫಲ ಪ್ರತಿ ತಿಂಗಳು ಹೇಳ್ತಾ ಇರ್ತೀನಿ. ಈ ತಿಂಗಳು ಏನು ಹೇಳೋ ಅವಶ್ಯಕತೆ ಇಲ್ಲ, ಶನಿಯಿಂದ ನಿಮ್ಗೆ ಒಳ್ಳೆಯದೇ ಹೊರತು ಯಾವುದೇ ಕೆಟ್ಟದ್ದಿಲ್ಲ. ಯಾಕಂದರೆ ನಿಮಗೆ ತ್ರಿಕೋಣಾಧಿಪತಿ ಆದ್ದರಿಂದ ಶನಿಯಿಂದ ಉತ್ತಮ, ಯಾವುದೇ ಸಾಡೆ ಸಾತಿ ಇತ್ಯಾದಿ ಬಾಧೆಗಳು ನಿಮ್ಗೆ ಇಲ್ಲದೆ ಇರೋದ್ರಿಂದ ಭಯಪಡೋ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ಓವರಾಲ್ ನೋಡಿದಾಗ ಭಗವಂತನ ಆಶೀರ್ವಾದ ಅನುಗ್ರಹ ಅನ್ನುವಂಥದ್ದು ನಿಮ್ಮ ಮೇಲೆ ಹೆಚ್ಚಿರೋದ್ರಿಂದ ವಿಶೇಷವಾದಂತಹ ಒಂದು ಸ್ಥಾನಮಾನ ಗೌರವ ಅನ್ನುವಂಥದ್ದು ಸಿಗ್ತಾ ಇದೆ. ನಿಮ್ಮ ಪ್ರಯತ್ನ ಮಾತ್ರ ಬಲವಾಗಿರಬೇಕು. ನಿಮ್ಮ ಪ್ರಯತ್ನ ಬಲವಾಗಿದ್ದರೆ ಖಂಡಿತ ನಿಮಗೆ ಯಶಸ್ಸು ನೀವು ಕಾಣ್ತೀರಾ. ಕ್ಲೇಶಗಳು ದೂರ ಆಗುತ್ತೆ. ಸಹೋದರ ಸಹೋದರಿಯರ ಮಧ್ಯೆ ಪ್ರೀತಿ ಬಾಂಧವ್ಯ, ತಂದೆ ತಾಯಿ ಮಕ್ಕಳ ಮಧ್ಯೆ ಪ್ರೀತಿ ಬಾಂಧವ್ಯ ಹೆಚ್ಚಾಗುತ್ತೆ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಬಂಧು ಮಿತ್ರರಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಸ್ನೇಹಿತರಿಂದ ಪ್ರೀತಿ ಹೆಚ್ಚಾಗುತ್ತೆ. ಆಮೇಲೆ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಕೊಂಡ್ರೆ ಆ ಕೆಲಸ ಕಾರ್ಯಗಳು ಸಕ್ಸಸ್ ಆಗುತ್ತೆ, ಯಶಸ್ಸು ಕೀರ್ತಿ ಲಾಭ ಅಭಿವೃದ್ಧಿ ಆಗುತ್ತೆ, ಸಂತೋಷ ಅನ್ನುವಂಥ ಉತ್ತಮ ಸ್ಥಿತಿಯಲ್ಲಿ ನಿಮಗೆ ಸಿಗೋದರಲ್ಲಿ ಸಂದೇಹನೇ ಇಲ್ಲ. ವಿದ್ಯಾಭ್ಯಾಸ ಕ್ಷೇತ್ರದಲ್ಲಂತೂ ಮಿಥುನ ರಾಶಿಯವರು ಈ ತಿಂಗಳು ಅತ್ಯಂತ ಮೇಲುಗೈಯನ್ನು ಸಂಪಾದನೆ ಮಾಡ್ತೀರಾ. ಕಾರಣ, ಬುಧ ವಿದ್ಯೆಗೆ ಅಧಿಪತಿ ಆದ್ದರಿಂದ ವಿದ್ಯೆಯಲ್ಲಿ ತೊಂದರೆ ಇಲ್ಲ, ವ್ಯಾಪಾರದಲ್ಲಿ ತೊಂದರೆ ಇಲ್ಲ, ಉದ್ಯೋಗ ಕಾರಕನಾಗಿರ್ತಕ್ಕಂಥ ಶನಿ ಚೆನ್ನಾಗಿರೋದ್ರಿಂದ ಉದ್ಯೋಗದಲ್ಲಿ ತೊಂದರೆ ಇಲ್ಲ, ಸ್ವಲ್ಪ ಉದ್ಯೋಗದಲ್ಲಿ ಹಿನ್ನಡೆ ಇರುತ್ತೆ ಹೊರತು ಉದ್ಯೋಗದಲ್ಲಿ ಸಮಸ್ಯೆ ಆಗಲಿಕ್ಕಿಲ್ಲ. ಆರೋಗ್ಯ ವಿಚಾರದಲ್ಲಂತೂ ಆರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ವಿಶೇಷವಾದಂಥ ಗ್ರಹ ಲಾಭಸ್ಥಾನದಲ್ಲಿರೋದ್ರಿಂದ ಆರೋಗ್ಯದಲ್ಲಿ ತೊಂದರೆ ಇಲ್ಲ, ಶತ್ರು ಬಾಧೆ ನಿಮಗೆ ಬರೋದಿಲ್ಲ, ಋಣ ಸಾಲ ಅನ್ನುವಂಥದ್ದು ನೀವು ಹೆಚ್ಚು ಮಾಡಲ್ಲ. ಆದರೆ ಎಚ್ಚರಿಕೆ, ಧನ ನಷ್ಟ ಆಗುವಂಥ ಸಾಧ್ಯತೆ, ಪ್ರಯಾಣದಲ್ಲಿ ಎಚ್ಚರಿಕೆಯಿಂದರೆ ವಾಹನ ಕಾರಕ ಆಗಿರ್ತಕ್ಕಂಥ ಶುಕ್ರ ನಿಮಗೆ ಜನ್ಮ ರಾಶಿಯಲ್ಲೇ ಇರೋದ್ರಿಂದ, ಅಂದರೆ ಮಿಥುನ ರಾಶಿಯಲ್ಲೇ ಇರೋದ್ರಿಂದ ವಾಹನ ನೂತನ ವಾಹನ ಯೋಗ ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಪ್ರಾಪ್ತಿ ಆಗುತ್ತೆ. ತನ್ಮೂಲಕ ಸಂತೋಷ ಸಮೃದ್ಧಿ ಜೀವನ ಅನ್ನುವಂಥದ್ದು ನಿಮಗೆ ಅಭಿವೃದ್ಧಿ ಆಗುತ್ತೆ. ಓವರಾಲ್ ನೋಡಿದಾಗ ಗ್ರಹಸ್ಥಿತಿಗಳ ಬಾಧೆಗಳು ಅನ್ನುವಂಥದ್ದು ಕಡಿಮೆ ಇದೆ, ನಿಮಗೆ ಅನುಕೂಲ ಅನ್ನುವಂಥದ್ದು ಜಾಸ್ತಿ ಇದೆ. ಕೇವಲ ಬಾಧೆ ಗುರುವಿನಿಂದ ಮಾತ್ರ ಬರುತ್ತೆ. ಹಯಗ್ರೀವ ಸ್ತೋತ್ರವನ್ನು ಕೇಳುವಂಥದ್ದು ಬಹಳ ಒಳ್ಳೆಯದು. ಇನ್ನು ಜನರಲೈಸ್ ಆಗಿ ನೋಡೋದಾದರೆ ಏನೇನಿದೆ, ನಿಮ್ಮ ಆದಾಯ ವೃದ್ಧಿ ಆಗುತ್ತೆ, ನಿಮ್ಮ ಸಹೋದ್ಯೋಗಿಗಳು ಹಾಗೂ ಸ್ನೇಹಿತರು ಬಹಳ ಪ್ರಶಂಸೆಯಿಂದ ನಿಮ್ಮನ್ನು ಕೊಂಡಾಡ್ತಾರೆ, ದೀರ್ಘಕಾಲದ ಪ್ರಯತ್ನಗಳು ಗುರಿಗಳು ಗೋಲನ್ನು ರೀಚ್ ಮಾಡ್ತೀರಾ, ನೆರವೇರುತ್ತೆ, ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದುಕೊಳ್ತೀರಾ, ಸ್ಫೂರ್ತಿದಾಯಕವಾದಂಥ ವ್ಯಕ್ತಿಗಳ ಸಹವಾಸವನ್ನು ಮಾಡ್ತೀರಾ, ಮತ್ತು ನಿದ್ರೆ ಅನ್ನುವಂಥದ್ದು ಸಂತೋಷವಾಗಿರುತ್ತೆ, ಶರೀರದಲ್ಲಿರ್ತಕ್ಕಂಥ ನೋವುಗಳು ರೋಗಗಳು ದೂರ ಆಗುತ್ತೆ, ಮತ್ತು ಕಾಲು ಕಣ್ಣು ಎಲ್ಲ ಬಲಿಷ್ಠವಾಗುತ್ತೆ, ಹೊಟ್ಟೆ ಸಂಬಂಧಪಟ್ಟಂಥ ಉದರ ರೋಗಗಳು ಬರುವಂಥ ಸಾಧ್ಯತೆ ಇದೆ, ವ್ಯಾಪಾರಕ್ಕೆ ವಿದೇಶಕ್ಕೆ ಹೋಗಿ ಬರುವಂಥದ್ದು, ವಿದೇಶಿ ಪ್ರಯಾಣ ಎಲ್ಲದರಲ್ಲೂ ಸುಖಕರವಾಗಿರುತ್ತೆ, ಮತ್ತು ಸದಾ ಒದಗಿ ಬರ್ತಾ ಇರುತ್ತೆ ಏನಾದರೂ ಒಂದೊಂದು ಪಾಸಿಟಿವ್ಸು. ಮುಂಬರುವ ವ್ಯವಹಾರಗಳಲ್ಲಿ ಯಾವುದೇ ಪ್ರತಿಬಂಧಕಗಳು ಬಂದರೂ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡುವಂಥ ಶಕ್ತಿ ನಿಮಗಿದೆ. ಕೋರ್ಟ್ ಕಚೇರಿ ವ್ಯಾಜ್ಯಗಳು ನಿರ್ವಹಿಸಲು ಪ್ರಯತ್ನ ನಿಮಗೆ ಸಫಲತೆಯನ್ನು ಕೊಡುತ್ತೆ. ಒಳ್ಳೆಯ ಶ್ರಮವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಅಭಿವೃದ್ಧಿ ಮಾಡ್ಕೋತೀರಾ, ಪೂರ್ಣಗೊಳಿಸ್ಕೊಳ್ತೀರಾ, ಸೃಜನಾತ್ಮಕವಾಗಿ ಪ್ರತಿಭಾ ಕಲೆಗಳನ್ನು ಕಲಾಪಗಳನ್ನು ನಿಭಾಯಿಸ್ತೀರಾ, ಮತ್ತು ಸಿನಿಮಾ ನಟ ನಟಿಯರು ಕಲಾ ಪೋಷಕರು ಕಲಾವಿದರು ಆರ್ಕಿಟೆಕ್ಟನ್ನು ಮಾಡ್ತಕ್ಕಂಥವ್ರು, ಮತ್ತು ಡ್ರಾಯಿಂಗ್ ಫೀಲ್ಡು ಎಡಿಟಿಂಗು, ಮತ್ತು ವಿಶೇಷವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ ಕ್ಯಾಮ್ರಾಮ್ಯಾನು, ಮತ್ತು ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸು, ಅಂದರೆ ಅಂದಕ್ಕೆ ಸಂಬಂಧಪಟ್ಟಂಥ ಡಿಸೈನರ್ಸ್ ಆಗ್ಬೋದು, ಮಾಡಲಿಂಗ್ಸ್ ಆಗ್ಬೋದು, ಫ್ಯಾಷನ್ ಡಿಸೈನಿಂಗು ಮಾಡುವಂಥವ್ರು, ಮತ್ತು ಅಂದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ವ್ಯಾಪಾರ ಮಾಡುವಂಥವ್ರು, ಬಂಗಾರ ಲೋಹಗಳ ಖರೀದಿ ಹಾಗೂ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಂಥವ್ರು ಎಲ್ಲರಿಗೂ ತುಂಬ ಚೆನ್ನಾಗಿದೆ. ಜೊತೆಗೆ ಹಣ ವಿಚಾರದಲ್ಲೂ ಕೂಡ ಅಭಿವೃದ್ಧಿನ ಕಾಣ್ತೀರಾ. ಹೊಸ ವ್ಯವಹಾರಗಳು ನಿಮಗೆ ಒದಗಿ ಬರುವಂತಹ ಕಾಲ ಆಗಿರುತ್ತೆ. ಪ್ರತಿನಿತ್ಯ ನಿಮಗೆ ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿ, ಕೃಷಿಯಲ್ಲೂ ಕೂಡ ನೀವು ಪ್ರಗತಿ ಸಾಧಿಸ್ತೀರಾ. ನೂತನ ನಿರ್ಮಾಣಗಳನ್ನು ಮಾಡುವಂತಹ ಯೋಗ ಯೋಗ್ಯತೆ ಭಾಗ್ಯತೆಗಳು ಭಗವಂತ ನಿಮ್ಮನ್ನ ಹುಡುಕೊಂಡು ಬಂದು ಕೊಡ್ತಾನೆ. ಓವರಾಲ್ ನೋಡಿದಾಗ ಮಿಥುನ ರಾಶಿಯವ್ರಿಗೆ ಒಂದು ಪಾಸಿಟಿವ್ ಅನ್ನೋದು ಹೆಚ್ಚಿದೆ. ಮಿಥುನ ರಾಶಿಯವರಿಗೆ ಗುರುಬಲ ಇಲ್ಲ, ಆದರೆ ಪಂಚಗ್ರಹಗಳ ಬಲ ಶನಿ ಬುಧ ಶುಕ್ರ ಮತ್ತು ಸೂರ್ಯ ಹಾಗೂ ವಿಶೇಷವಾದಂತಹ ಕುಜ, ಐದು ಗ್ರಹಗಳ ಪಂಚಗ್ರಹದ ಬಲದಿಂದ ನೀವು ಮಿಥುನ ರಾಶಿಯವರು ವೃದ್ಧಿಯನ್ನು ಹೊಂದುತ್ತಾ ಸಂತೋಷವಾಗಿರೋದರಲ್ಲಿ ಸಂದೇಹನೇ ಇಲ್ಲ ವೀಕ್ಷಕರೇ. ಇನ್ನು ನೋಡಿ, ಈ ಎರಡನೇ ಮದುವೆ ವಿಚಾರವಾಗಿ ಒಂದು ನಿಮಗೆ ಸದಾವಕಾಶ, ಯಾವುದೇ ಕಮರ್ಷಿಯಲ್ ಆಗಿ ಯೋಚನೆಗಳನ್ನು ಮಾಡದೆ ನಿಮಗೆ ಅನುಕೂಲವಾಗೋ ರೀತಿಯಾಗಿ ನಾವೊಂದು ವಿಶೇಷವಾದಂಥ ಸಂದರ್ಭವನ್ನು ನಿಮಗೆ ಏರ್ಪಾಡು ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಎರಡು ಮದುವೆ ಮಾಡ್ಕೊಳ್ಬೇಕು ಅಂತಿದೆ, ಅಂದರೆ ಮೊದಲನೇ ಮದುವೆ ಡಿವೋರ್ಸ್ ಆಗಿ ಬಾಧೆಯಿಂದ ಅಯ್ಯೋ ಮೊದಲನೇ ಮದುವೆನೇ ಈಗಾಯಿತು, ಎರಡನೇ ಮದುವೆ ಇನ್ನೇನಾಗುತ್ತೋ ಅಂತ ಭಯ ಪಡುವಂಥ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ನೀವು ನಿಸ್ಸಂಕೋಚದಿಂದ ಕೆಳಗೆ ನಿಮ್ಗೆ ಕಾಣ್ತಾ ಇರತಕ್ಕಂಥ ಒಂದು ದೂರವಾಣಿ ಸಂಖ್ಯೆ ಇದೆ. ವಿಶೇಷವಾಗಿ ಈ ದೂರವಾಣಿ ಸಂಖ್ಯೆ 8431384001 ಏನಿದೆ, ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಬಯೋಡೇಟಾ ಫೋಟೋ ಡೀಟೇಲ್ಸ್ ಎಲ್ಲವನ್ನು ಕಳಿಸ್ಕೊಟ್ರೆ
ಹುಡುಗ ಹುಡುಗಿ ಸಂಬಂಧಪಟ್ಟವಾಗಿ ನಮ್ಮ ಆಫೀಸ್ಗೆ ಕಚೇರಿಗೆ ಬರುವಂಥವ್ರಿಗೆ ಮಾತಾಡಿ ಏನಾದರೂ ಅನುಕೂಲ ಆಯಿತು ಅಂದರೆ ನಮ್ಮಿಂದ ಒಂದು ಉಪಕಾರ, ಒಳ್ಳೆ ದಂಪತಿಗಳಾಗಿ ಚೆನ್ನಾಗಿ ಬಾಳಿ ಅದೊಂದು ಆರೈಕೆ, ಅದರಿಂದ ನಾನು ತೃಪ್ತಿ ಪಡ್ತೀನಿ, ಖುಷಿಯನ್ನು ನಾನು ಅನುಭವಿಸ್ತೀನಿ. ಯಾಕಂದರೆ ಯಾವುದೇ ಕಮರ್ಷಿಯಲ್ ಭಾವನೆ ಇಲ್ಲದೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ತಾ ಇರತಕ್ಕಂಥದ್ದು, ಯಾವುದೇ ಥರದ ಚಾರ್ಜಸ್ ಇರಲ್ಲ, ಹುಡುಗ ಹುಡುಗಿ ಮಧ್ಯೆ ನೋಡ್ಕೊಳ್ಳುವಂಥದ್ರಲ್ಲಿ. ತದನಂತರವಾಗಿ ನೀವು ಬಂದು ನಮ್ಮ ಆಫೀಸ್ಗೆ ಬಂದು ಮಾತುಕತೆಯನ್ನು ಮಾಡಿ ವಿವಾಹವನ್ನು ಮಾಡ್ಕೊಳ್ಬೋದು, ಅದಕ್ಕೆ ಬೇಕಾದಂಥ ಅನುಕೂಲಗಳು ನೀವು ಮಾಡ್ಕೊಳ್ಬೋದು. ಓವರಾಲ್ ನೋಡಿದಾಗ ನಿಮಗೆ ಎರಡನೇ ವಿವಾಹಕ್ಕೆ ಭಯ ಆತಂಕ ಇದ್ದರೆ ಖಂಡಿತ ಬಿಟ್ಬಿಡಿ. ನಿಮ್ಗೆ ಅನುಕೂಲ ಬೇಕು ಅಂದರೆ ನೀವು ಕರೆ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಸಂಪೂರ್ಣ ವಿಷಯ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಒಂದು ಜನ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆಗಳಿರುತ್ತಾ? ಗೋಚಾರದಲ್ಲಿ ಅನುಕೂಲ ಇಲ್ಲ, ಈಗ ಗುರು ಬಲ ಇಲ್ಲ. ಜನ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾರೆ, ಸುಸ್ಥಾನದಲ್ಲಿದ್ದಾರಾ ದುಸ್ಥಾನದಲ್ಲಿದ್ದಾರಾ, ಅದನ್ನು ತಿಳ್ಕೊಳ್ಳೋಕ್ಕೆ ನಿಮ್ಮ ಮೂಲ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ಕೊಂಡು ವೇದಿಕ ಅಸ್ಟ್ರಾಲಜಿ ಹೈಯರ್ ಅಸ್ಟ್ರಾಲಜಿ ಪ್ರಿಡಿಕ್ಷನ್ಸನ್ನು ಮಾಡಿಸಿ ಖಂಡಿತ ತಿಳ್ಕೊಂಡು ಬೇಕಾದ ಸರಳ ಪರಿಹಾರವನ್ನು ಮಾಡಿಕೊಳ್ಳಿ. ಇನ್ನಷ್ಟು ಅಭಿವೃದ್ಧಿಯನ್ನು ಕಂಡು ಸಂತೋಷ ಜೀವನವನ್ನು ನೀವು ಅನುಭವಿಸ್ತೀರಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.